ವೇಗದ ದಾಳಿಗಳ ಕಾದು ನಡೆವ ನಿರೀಕ್ಷೆ ಈ ಪ್ರಥಮ ದಾಳಿಯಲ್ಲಿ ಕಿಕ್ ಮುಖಾಂತರ ಅಂಕಕ್ಕೆ ಪ್ರಯತ್ನ ಅದು ಯಶಸ್ಸು ಈ ಕಡೆಯಿಂದ ದಾಳಿ ಆರಂಭದಲ್ಲಿ ಪ್ರಥಮ ದಾಳಿಯಲ್ಲಿ ಬರುವಂತೆ ಸಂಪಾದನೆಯೊಂದಿಗೆ ತಂಡದ ಖಾತೆಯನ್ನು ತೆರೆದಂತಹ ಭರತ ಈ ಕಡೆಗೆ ಮತ್ತೊಮ್ಮೆ ದಾಳಿಯ ಭಾಗದಲ್ಲಿ ಸಿದ್ದು ವೇಗದ ದಾಳಿಗಳ ತಂಡದ ಆಲ್ರೌಂಡರ್ ಆಟಗಾರ ಲೆಫ್ಟ್ ಹ್ಯಾಂಡ್ ಪೊಸಿಷನ್ ನಲ್ಲಿ ಆಡುವಂತ ಆಟಗಾರ ಇಲ್ಲಿಗ ದಾಳಿ ಭಾಗದಲ್ಲಿ ಪ್ರೋ ಕಬಡಿಯ ಯುವ ತಾರೆ ರಕ್ಷಿತ 1-0 ಪ್ರೋ ಕಬಡಿಯ ಅನುಭವದ ಜೊತೆಗೆ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಆಡಿದಂತ ನಮ್ಮ ದೇಶ ತಂಡ ಪ್ರತಿನಿಧಿಸಿದ ಆಟಗಾರ ಪ್ರಿಯಂತ ಒಂದು पंद हद प्लस हद अर्ध घंटे नड़ीतिव कबड्डी वैभव इवत भद्रकंदे ग्राम प्रेक्षक जनमन से आटगार नदी राज्य आटगारतन पाले दाड़ी भागल प्रमुख दाड़ीगर तक प्रतिष्ठित दाड़ीगर वेगद दाड़ीगर का महालक्ष्मी नागो जनरप नागनोर न्यू टाइगर ऐनापुर महालक्ष्मी नागो सेकंड क्वार्टर फाइनल मैच फर्स्ट स्कोर वोटिंग प्लीज कर मत दाड़ी विभाग रात्रि आटगार भरत शेट्टी मध्य पंद मैदान का निरीक्ष सिंगल धर्मान प्रयत्न अमरीश मीसेक आगे मैदान हिन्न दखल मे हम आटगार अंतर होर भाग के मत दाड़ी भाग पब्लू वेगद दाड़ी खाद नीक्षा ते अंक संपादन अंक पड़े पैस्थित मत दाड़ी भाग वेगद दाड़ी बलिष्ठ तंडगळ नडुविन रोचक हणाहणि पंद्य मैदानद मध्यदल्लि ನಾಲ್ಕು ಒಂದರ ಮಧ್ಯ ಪಂದ್ಯ ಮೈದಾನದಲ್ಲಿ ಮತ್ತು ದಾಳಿ ಭಾಗದಲ್ಲಿ ವೇಗದ ದಾಳಿಗರ ಕಾದು ನಡುವ ನಿರೀಕ್ಷೆ मणि पागल मुटिक अंगनदे दाड़ी विजय खाद निरीक्षे तजय गलू विजय दुवाड़ दाड़ी अंक पड़े पैस्थिति विनोद उत्तम टेकल प्रयत्न आटगार सपोर्ट अच्छे चेहरे टेकल जो मत अंक ऐर मध्य पंद मैदान मतलब दाड़ी भाग अनुभवी आटगार रक्षित बोनस लाइन आप समुद्र आड़ के हम अंक तरह प्रयत्न वेगद दाड़ी खाद नोड़ निरीक्षे अंक हाट नड़ीता है डिफेन्स विभाग नाके जन आटगार सुलभद अंक तेलो कष्ट मत बलकोट जिले वरिष्ठ दाड़ीगार बलकोट टाप रईडर अंतुन दिन उत्तम प्रदर्शन जो साकु पंदी उत्तम दाड़ीगार प्रशस्ति पड़े आटगार वेगद दाड़ीगार खाद नोड़ निरीक्षे दाड़ीगर बल्के विनोद मुनगुंद मूल आटगार इवती चमकंदी तंडदल्लि दाड़ी विभाग अंक पड़े पैस्थित प्रयत्न
ಒಂದೇ ದಾಳಿಯಲ್ಲಿ ಮೊದಲ ಪದ್ಯ ಆರಂಭ
आरंभ मोदे दाली मत कूड़ा विफल मत बलिष्ठ जगल यशस्सु वेगद दालिगर एष्टु वेगवागि अंकन प्रवेश अस्ते वेगवागि अंकन होरभागक्के 22 2 मध्य पंद्य मैदान प्रथमार्धदल्लि 20 अंकगळ मुन्नडेयल्लि सागुत्तिरुव जमकड्डि तंड कादु नडुव निरीक्षे जयदमाले आरपालिगंत कादु याकंद्रे इन्नु कूड साकष्टु समयविदे याव समयदल्लि पंद्य कम्बैक् आगुत्ते अंत कादु नडुव निरीक्षे आपका मध्य दरवधि मुक्ताय कोर्चि 22 इले मत दाड़ी पकड़ तक सपोर्टिव राइडर ऑलराउंडर आटगार वेग दाड़ सोम ओके बोना ऊरी हम्मिया पोलिस अधिकारी पंद्यवली प्रारंभद वीक्षक विवरण माता आ धन्यवे निम्ब सेवे नम प्रणाम नमें धन्यवाद श्रीमती सिविलीला विश्वनाथ किलेगांव मैडम कर्नाटक राज्य पोलिस इलाके बेळगावी इवर परवा श्री विश्वनाथन बसवराज किलेगांव मदरकंडे नन के 100 रूपये को आशीर्वाद सदाकाल हीगे आट मान नानू चिरणी आगे तमें धन्यवाद मैडम एंड सार मध्य मतलब विनोद सपोर्ट अच्छे चेनिफे भाग दाड़ी भाग चातुर्य मूड अकाडमी तक राज्य राष्ट्र मटदेश प्रतिनिधित जो नम क्रिकेट शुरू बड़े कबड्डी आट इतची दिन हल्ली हल्ली राज्य राज्य देश देश कंगोलिसुत्तिरुव कबड्डी वैभव इल्ली नोडिदरू कूड कबड्डी प्रो कबड्डी बंद तक्षणमे क्रिकेट गे शंडु बिडिद नित्तिरुव नम्म देशीय आट बलवंत अच्चुकट्टागि इवत्तिन मदरकंडि ग्रामदल्लि नडेयता इदे इवत्तु मदरकंडि ग्रामदल्लि इष्टोंदु समयदल्लि नावेल्लरू सेरबेकादरे अदक्के मूलभूत कारण नम्म महालक्ष्मी देवी कार्तिकोत्सव ओंदु कडे आद्रे इन्नोंदु कडेगे नम्म गजानन युवक मंडळ भद्रकंडी एस्टु सल अन्नद कोटि कोटि धन्यवाद जो नमन सलू कड़मे बहुत अच्छी ग्यालरी व्यवस्थे आगेबू प्रेक्षक आट परस्थल आगमें आटगार वस्ती व्यवस्थे ऊट व्यवस्थे बहुत अच्छी नेरवे गजानन युवक मंडल मदरकंडी बगलकोट जिला कबड्डी अमित्वर असोसिएशन इवर परवा हृदय वंदने अभिनंदने हनुमंतन माधनवर वीक्षक विवरणी 100 रूपये को आमाण्यू कूड़ा ना यहा चर आगे तमेंगे धन्यवाद सर वेगद दाड़ीगर बोनस प्रयत्न यादवे मड़ी दाड़ी मत दाड़ी भाग कबड़ी बारे अच्छी पूजारी वयोमिति नम देश प्रतिनिधि आटगार अंडर 19 विभाग नम राज्य राष्ट्र मटदेश प्रतिनिधि जो नम भारत देश तक प्रतिनिधि जो इवतना पंदी आगमू धन्यवाद सल्ता
ಸೂಪರ್ ರೈಡ್ ಆಗ್ತಾ ಇದೆ. ನಿರ್ಣಾಯಕರು ಲೆಗ್ ಹಾಕಿ ಕೊಡ್ತಾ ಇದ್ದಾರೆ. ಮೂರು ಅಂಕದ ಘೋಷಣೆ ಆಗ್ತಾ ಇದೆ. ರೆಪ್ರೆಡಿಷನ್ ಫೈನಲ್ ಸರ್ ಮಲ್ಲೋಣ ಒಬ್ರಿ ಮಲ್ಲೋಣ ಅವರು ತ್ರೀ ಪಾಯಿಂಟ್ ಬನ್ನಿ ಬನ್ನಿ ಮಲ್ಲೋಣ ಆಡಿ ಭದ್ರಾಗಿ ಆಟ ಆಡಬೇಕು. ಆಟಗಾರ ಗಮನ ಬರಲಿ. ಇಪ್ಪತ್ತೇಳು ಎರಡರ ಮಧ್ಯ ಪಂದ್ಯ ಮೈದಾನದಲ್ಲಿ ಆರಂಭದಲ್ಲಿ ಮೊದಲ ದಾಳಿ ಭಾಗದಲ್ಲಿ ಭರತ ವೇಗದ ದಾಳಿಗರ ಕಾದು ನೆಡುವ ನಿರೀಕ್ಷೆಯಲ್ಲಿ ಅಂಕ ಪಡೆಯಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ ಅಂಕಕ್ಕಾಗಿ ಪ್ರಯತ್ನದಲ್ಲಿ ಹುಡುಕಾಟ ನಡೀತಾ ಇದೆ. ಅಂಕದ ಕೊರತೆ ತನಗೆ ಇಲ್ಲ, ಆದ್ರೂ ಕೂಡ ಆಟಗಾರ ಪ್ರಯತ್ನ ಮಾಡ್ತಾ ಇದ್ದಾರೆ, ಸಂಪೂರ್ಣ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಕಾದು ನೆಡುವ ನಿರೀಕ್ಷೆ ಬಾಗಲಕೋಟೆ ತಂಡಕ್ಕೆ ಅಂಕದ ಕೊರತೆ ಇದೆ. ಅಂಕಕ್ಕಾಗಿ ಸೆಣಸಾಡುತ್ತಿರುವ ತಂಡಗಳು ಮೂವತ್ತು ಸಾವಿರ ಜೊತೆಗೆ ಆಕರ್ಷಕ ಟ್ರೋಪಿಗೆ ಲಗ್ಗೆ ಇಟ್ಟಂತ ತಂಡಗಳು ಯಾರೇ ಪಾಲಾಗುತ್ತೆ ಅಂತ ಕಾದು ನೆಡುವ ಕ್ಷಣ. ಇನ್ನೇನು ಕೆಲವೆ ಎರಡು ಗಂಟೆಯಲ್ಲಿ ಎಂತ ಒಂದು ಪ್ರಯತ್ನ. ಇಂ ಜಾಗದಿಂದ ಟಕಲ್ ಬರ್ತಾ ಇದೆ ಭರತ್ ಅವರಿಂದ. ಉತ್ತಮ ಟಕಲ್ ಮುಖಾಂತರ ಮತ್ತೊಂದು ಅಂಕ ಖಾತೆಗೆ ಸೇರ್ಪಡೆ. ಇಪ್ಪತ್ತೆಂಟು ಏಳು ಇಪ್ಪತ್ತೊಂದು ಅಂಕದ ಬ್ರಾಕ್ ಮುನ್ನಡೆ. ಲಾಸ್ಟ್ ಅಂಡ್ ಫೈನಲ್ ಕಾಲ್ ಸೆಕೆಂಡ್ ಕ್ವಾರ್ಟರ್ ಫೈನಲ್ ಮ್ಯಾಚ್ ಫಾರ್ ಬಿಟ್ವೀನ್ ಬೌಟ್ ಟು ಮಹಾಲಕ್ಷ್ಮಿ ನಾಗನೂರ್ ಅಸೀಸ್ ನ್ಯೂ ಟೈಗರ್ ಐನಾಪುರ. ಮಹಾಲಕ್ಷ್ಮಿ ನಾಗನೂರ್ ನ್ಯೂ ಟೈಗರ್ ಐನಾಪುರ. ಇಲ್ಲಿ ನಡೆಯುತ್ತಿರುವ ತಂಡಗಳು ಎರಡು ಬಾಗಲಕೋಟೆ ಜಿಲ್ಲೆಯ ತಂಡಗಳು. ಮುಂದಿನ ಎರಡನೇ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಎರಡು ಬೆಳಗಾವಿ ಜಿಲ್ಲೆಯ ತಂಡಗಳ ನಡುವಿನ ಪಂದ್ಯ ಮೈದಾನದ ನಿಮ್ಮ ತಮ್ಮ ದಾಳಿ ವಿಭಾಗದಲ್ಲಿ ಸಪೋರ್ಟಿವ್ ರೈಡರ್ ಆಗಿ ಸೋಮವಾರ ಸಾಧನೆಡುವ ನಿರೀಕ್ಷೆಯಲ್ಲಿ ಅಂಕ ಪಡೆಯಲೇಬೇಕಾದ ಪರಿಸ್ಥಿತಿಯಲ್ಲಿ ಫಾಲೋ ಟ್ಯಾಕಲ್ ಬರ್ತಾ ಇದೆ. ಮುತ್ತು ಅವರಿಂದ ಉತ್ತಮ ಟ್ಯಾಕಲ್ ಮಾಡದಲ್ಲಿ ಯಶಸ್ಸು. ಡುವಾಡಾಯ್ ಮಾಡುವಿಲ್ಲವೇ ಮಡಿ. ಡುವಾಡಾಯ್ ದಾಳಿಯ ಸ್ಪೆಷಲಿಸ್ಟ್ ದಾಳಿಗಾರ ಮತ್ತೊಮ್ಮೆ ದಾಳಿ ವಿಭಾಗದಲ್ಲಿ ವಿನೋದ. ಕಾದು ನೆಡುವ ನಿರೀಕ್ಷೆ ಅಂಕದ ಕೊರತೆ ತಮ್ಮ ತಂಡಕ್ಕಿಲ್ಲ, ಆದ್ರೆ ಡುವಾಡಾಯ್ ದಾಳಿಯಲ್ಲಿ ಅಂಕ ಪಡೆಯಲೇಬೇಕು. ಪಡೆಯಲಿಲ್ಲ ಅಂದ್ರೆ ಅಂಕದ ಹೊರಭಾಗಕ್ಕೆ ಹೋಗ್ಬೇಕು. ಇಲ್ಲಿ ಅಂಕಕ್ಕಾಗಿ ಹುಡುಕಾಟ ದಾಳಿ ಭಾಗದಲ್ಲಿ ಎರಡೂ ಬದಿಯಿಂದ ದಾಳಿ ಮಾಡಬಲ್ಲಂತ ಆಟಗಾರ ಇಲ್ಲೊಂದು ವಿಫಲ ಆಗ್ತಾ ಇದ್ದಾರೆ. ಲಾಸ್ಟ್ ಫೈವ್ ಮಿನಿಟ್ಸ್ ಗೋ ರಿಮೈನಿಂಗ್ ಫಾರ್ ಟೀಮ್ ಕ್ಯಾಪ್ಟನ್ ರಿಮೈನಿಂಗ್ ಫೈವ್ ಮಿನಿಟ್ಸ್ ಪ್ಲೇ. 29-8 ಇನ್ ಫೇವರ್ ಆಫ್ ಜಮಖಂಡಿ. ಇಲ್ಲಿ ವೇಗದ ದಾಳಿಗಾರ ಯಾವುದೇ ಅಂಕದ ಇಲ್ಲ. ಇಲ್ಲಿ ಮತ್ತೊಮ್ಮೆ ದಾಳಿ ವಿಭಾಗದಲ್ಲಿ ರಕ್ಷೆ ಪ್ರೊ ಕಬಡ್ಡಿ ಅನುಭವವನ್ನು ಇಲ್ಲಿ ಬಳಸಿಕೊಳ್ತಾ ಇದ್ದಾರೆ. ಕಾದು ನೋಡುವ ನಿರೀಕ್ಷೆಯಲ್ಲಿ ಸತೀಶ್ ನಾಯಕ್ ಸರ್ ಅವರ ಗಡಿಯಲ್ಲಿ ಪಳಗಿದಂತ ಕ್ರೀಡಾಪಟುಗಳನ್ನು ಒಳಗೊಂಡಿದ್ದ ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ ತಂಡದ ಹೆಡ್ ಕೋಚ್ ಅವರು ಈಗಾಗಲೇ ಅಂಕ ಸಂವಾದ ನೆಲೆಯ ಸುಸು. ಲಾಸ್ಟ್ 4 ಮಿನಿಟ್ಸ್ ಗೋ 29-9 ಇನ್ ಫೇವರ್ ಆಫ್ ಜಮಖಂಡಿ. 20 ಅಂಕದ ಬ್ರಾಕ್ ಮುನ್ನಡೆ. ಅಂಕದ ಮುನ್ನಡೆ ಎದ್ದ ಕಾರಣ ಆಟಗಾರ ಸಂಪೂರ್ಣ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಹಲೋ ಏನ ವೀಕ್ಷಣೆ ಬೇತಿ ಎಣ್ಣಿಲ್ಲ ನಮ್ಮ ಕಡೆ ಅಣ್ಣ, ಅಲ್ಲೇ ಎದುರಾಗಿಟ್ರೆ ನೋಡಣ. ಮತ್ತೊಮ್ಮೆ ದಾಳಿ ಪಕ್ಕದಲ್ಲಿ ವೇಗದ ದಾಳಿಗಳ ಅಂಕಕ್ಕೆ ಹುಡುಕಾಟ ನಡೀತಾ ಇದೆ. ಡುವಾಡಾಯ್ ದಾಳಿ ಈ ಬಾರಿ ಮತ್ತೊಮ್ಮೆ ದಾಳಿ ಪಕ್ಕದಲ್ಲಿ ರಾಷ್ಟ್ರೀಯ ಆಟಗಾರ ರಕ್ಷಿತ.
ಸುಲಭವಾಗಿ ಬೋನಸ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾದು ನೋಡುವ ನಿರೀಕ್ಷೆ. ತನ್ನ ಆತ್ಮಸಾಕ್ಷಿಯಿಂದ ನಾನು ಬೋನಸ್ ಮಾಡಬಲ್ಲೆ ಅಂತ ಆಟಗಾರ ಸಂಪೂರ್ಣ ಸಮಯ ವ್ಯರ್ಥ ಮಾಡ್ತಾ ಇದ್ದಾನೆ. 29-9 ರ ಮಧ್ಯ ಮೈದಾನ ಬೋನಸ್ ಅಂಕದ ಜೊತೆಗೆ ವಾಪಸ್ ಆದಂತ ಆಟಗಾರ 30-9 ಎಂತ ವಿನೋದ ಅವರಿಂದ ಸಿಂಗಲ್ ಟ್ಯಾಕಲ್ ಬರ್ತಾ ಇದೆ. ಬಲಿಷ್ಠ ಟ್ಯಾಕಲ್ಗೆ ಒಂದು ಅಂಕದ ಸಂಪಾದನೆ. ಮೈದಾನದಲ್ಲಿ ಸಿಂಗಲ್ ಟ್ಯಾಕಲ್ ಮಾಡದಲ್ಲಿ ಯಶಸ್ಸು ಆಗ್ತಾ ಇದ್ದಾರೆ. ಅಂಕದ ಮುನ್ನಡೆ ಇದ್ದ ಕಾರಣ ಆಟಗಾರ ಸಂಪೂರ್ಣ ಸಮಯ ವ್ಯರ್ಥ ಮಾಡ್ತಾ ಇದ್ದಾನೆ. ಅಂಕದ ಕೊರತೆ ತನ್ನ ತಂಡಕ್ಕೆಲ್ಲ, ಅಂಕದ ಕೊರತೆ ಬಾಗಲಕೋಟೆ ತಂಡಕ್ಕೆ. ಕೊನೆಯ ನಿಮಿಷ ಲಾಸ್ಟ್ ಅಂಡ್ ಫೈನಲ್ ಕಾಲ್. ನ್ಯೂ ಟೈಗರ್ ಐನಾಪುರ್ ಮಹಾಲಕ್ಷ್ಮಿ ನಾಗನೂರ್ ಡೋಡಾಯ್ ದಾಳಿಯಲ್ಲಿ ಮತ್ತೊಮ್ಮೆ ವಿನೋದ. ಕಾದು ನೋಡುವ ನಿರೀಕ್ಷೆ. ಮ್ಯಾಚ್ ಈಸ್ ಓವರ್. ವಿನ್ ಬಾಯ್ ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ. ಎರಡು ತಂಡಗಳಿಗೆ ಒಂದು ಸಲ ಜೋರಾದ ಚಪ್ಪಾಳೆ ಬರಲಿ.